ಹಾಯ್ ಗೈಸ್, ವೆಲ್ಕಮ್ ಬ್ಯಾಕ್ ಟು ದ ಚಾನಲ್ ಶಾನ್ಸ್ 360. ಸೊ ಪಾರ್ಟ್ 1ಅಲ್ಲಿ ನಾವು ಟ್ರಾವೆಲ್ ಬಗ್ಗೆ ಮಾತಾಡಿದ್ದೀವಿ, ಬ್ಯಾಂಗ್ಳೂರ್ ಟು ನೋಯ್ಡಾ. ಸೊ ಇದು ಪಾರ್ಟ್ 2ಅಲ್ಲಿ ನಮ್ಮ ಕಷ್ಟ ಏನು, ಡೆಲ್ಲಿಯಿಂದ ಹಿಡಿದು ನೋಯ್ಡಾ ತನಕ ಹೆಂಗೆ ಹೋದ್ರಿ ಅಂತ ಎಕ್ಸ್ಪ್ಲೋರ್ ಮಾಡೋಕ್ಕಿದ್ದೀವಿ. ಕಮಾನ್, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 4 ಮೆಟ್ರೋ ಕಣ್ರಿ, ಡೆಲ್ಲಿ ಟು ನೋಯ್ಡಾ 4 ಮೆಟ್ರೋ, 2 hours ಟ್ರಾವೆಲ್ ಮಾಡಿದ್ದೀವಿ. ಯಾವ ಮೆಟ್ರೋನಿಲ್ಲ, ಬ್ಯಾಂಗ್ಳೂರು, ಚೆನ್ನೈ, ಹೈದ್ರಾಬಾದು, ಯಾವ ಮೆಟ್ರೋ ಅಷ್ಟು ರಶ್ಶಾಗಿ ನೋಡಿಲ್ಲ. ಒಂದು 500,000 ಜನ ನಿಂತಿದ್ದಾರೆ ಬೇರೆ ಕ್ಯೂ ಅಲ್ಲಿ. ಫುಲ್ ಸ್ವೆಟ್ ಆಗ್ತಾನೆ ಇದ್ದೀವಿ, ಉಸಿರಾಡೋಕ್ಕೆ ಆಗ್ತಾಯಿಲ್ಲ, ಆಕ್ಸಿಜನ್ನೇ ಇಲ್ಲ. ಅದು ಲಿಟ್ರಲಾಗಿ ಫೀಲ್ ಆಗ್ತಾಯಿದೆ ನನಗೆ. ಇದೆಲ್ಲ ನೋಡಿದ್ರೇ ನಮ್ಮೂರೇ ಎಷ್ಟೋ ಪರವಾಗಿಲ್ಲ ಅನಿಸುತ್ತೆ. ಭಯಂಕರ ಪೊಲ್ಯೂಷನ್ನು, ಎಲ್ಲೋದ್ರೂ ಆ ಬಿಸಿ ಗಾಳಿ, ಬಿಸಿ ಆಕ್ಸಿಜನ್ ಬೇಕಾ, ಡೆಲ್ಲಿಗೆ ಬಂದುಬಿಡಿ. ಆಮೇಲೆ ನೋಯ್ಡಾದಲ್ಲಿ ಇಳಿದ್ಬಿಟ್ಟು ಅಲ್ಲಿ ಎಲೆಕ್ಟ್ರಿಕ್ ಆಟೋ ಅದು ತಗೊಂಡು ಹುಡ್ಕಾಡಿದ್ದೀವಿ, ಒಂದು ರೂಮಿಗೆ ಸಿಗಲಿಲ್ಲ ಕಣ್ರಿ. ಇವ್ರು ಎಂಥ ಒಂದು ಕೆಲಸ ಮಾಡಿದ್ದಾರೆ ಗೊತ್ತಾ, ವರ್ಲ್ಡ್ ಎಕ್ಸ್ಪೋ ಮತ್ತು MotoGP 2 ಇಂಟರ್ನ್ಯಾಷನಲ್ ಸ್ಪೋರ್ಟ್ಸು, ಐ ಮೀನ್ 2 ಇಂಟರ್ನ್ಯಾಷನಲ್ ಇವೆಂಟ್ಸು ಒಂದೇ ಕಡೆ ನಡಿ ಬರ್ತವೆ. ಯಾಕಂದರೆ ತುಂಬ ಕಷ್ಟ ಆಗುತ್ತೆ, ಟ್ರಾವೆಲ್ ಕಷ್ಟ ಆಗುತ್ತೆ, ಎಲ್ಲರೂ ಕಷ್ಟ ಆಗುತ್ತೆ. ಎಷ್ಟೋ ಜನಕ್ಕೆ ರೂಮ್ ಸಿಗದೆ ವಾಪಸ್ ಹೋಗಿದ್ದಾರೆ. ಕೊಯಂಬತ್ತೂರು, ಉಡುಪಿ, ಚಿಕ್ಕಮಂಗ್ಳೂರು, ಕೇರಳ. ಡೆಲ್ಲಿಯಿಂದ ಇಲ್ಲಿ ಬರೋ ತನಕ ಭಯಂಕರ ಎಕ್ಸ್ಪೆನ್ಸ್ ಆಗಿಬಿಡುತ್ತೆ, ಅದಕ್ಕೆ ಇಲ್ಲೇ ಹುಡುಕ್ತಾ ಇದ್ವಿ. ಹುಡ್ಕಾಡಿ ಟಯರ್ಡ್ ಆಗಿಬಿಟ್ಟಿದ್ರಿ. ಆಮೇಲೆ ಇವ್ರು ಸಿಕ್ಕಿದ್ರು, ಚೇತನ್ ಸಿಂಗ್ ಅಂತ. ಎಂಥ ಮನುಷ್ಯ ಕಣ್ರಿ, 20 ಕಾಲ್ ಮೇಲೆ ಮಾಡಿದ್ದಾರೆ ಎಲ್ಲ ಹೋಟೆಲ್ಸ್ಗೂ ನಮಗೋಸ್ಕರ. ಫೈನಲ್ ಆಗಿ ಒಂದು ಹಾಸ್ಟೆಲ್ ಕಡೆಯಲ್ಲಿ ಫೋನ್ ಮಾಡಿದ್ರು, ಅಲ್ಲಿ ಸಿಕ್ತು ನಮಗೆ ರೂಮು. ನೋಡಪ್ಪ, ನಮ್ಮ ಹುಡುಗರು ಬರ್ತಾ ಇದ್ದಾರೆ, ಸ್ವಲ್ಪ ರೂಮ್ ಕೊಡು ಅಂದರು. ಓಕೆ ಸರ್ ಅಂತ ಅವ್ನು ಹೇಳ್ದ, ಹಿಂದಿಯಲ್ಲಿ ಹೇಳ್ದ. ಎಲ್ಲ ಊರು ಪೊಲೀಸು ಹಂಗೆ ಎಲ್ಲ ಕಾಟ ಕೊಡ್ತಾರೆ ಅಂದ್ಕೊಂಡಿದ್ದೆ, ಬಟ್ ಟೋಟ್ಲಿ ಡಿಫ್ರೆಂಟ್ ಆಗಿರೋ ಸೀನು. ಇದೆ ಅದು ಕ್ರೋಮ್ ಹಾಸ್ಟೆಲ್ಲು. ನಾನು ಏನು ಗೂಗಲ್ ಕ್ರೋಮ್ ಹಾಸ್ಟೆಲ್ ಓಪನ್ ಮಾಡಿದ್ದಿಲ್ಲ ಅಂದ್ಕೊಂಡೆ, ಸುಮ್ಮನೆ ಹೆಸರು ಇಟ್ಟಿದ್ದಾರೆ ಅಷ್ಟೇ ಇವರು. ನೋಯ್ಡಾಗೂ ಡೆಲ್ಲಿಗೂ ತುಂಬ ಡಿಫ್ರೆನ್ಸ್ ಇದೆ. ಡೆಲ್ಲಿ ಥರ ಇಲ್ಲ ನೋಯ್ಡಾ, ಫುಲ್ ಕ್ಲೀನು, ಪೊಲ್ಯೂಷನೇ ಇಲ್ಲ, ಫುಲ್ ಗ್ರೀನರಿ. ರೂಮ್ ಮಾತ್ರ ಲಕ್ಸುರಿ, ಪ್ರೀಮಿಯಮ್ ಆಗಿತ್ತು ರೂಮು. ತುಂಬ ಚೀಪ್ ಪ್ರೈಸಲ್ಲಿ ಹುಡುಕೊಟ್ರು. ಈ ಥರ ಎಲ್ಲ ಪೊಲೀಸು ಫ್ರೆಂಡ್ಲಿ ಆಗಿದ್ದರೆ ಚೆನ್ನಾಗಿರುತ್ತೆ. ಸೊ ಫುಡ್ ಬಗ್ಗೆ ಹೇಳಬೇಕಂದ್ರೆ ಫುಲ್ ನೋಯ್ಡಾ ಐಟಮ್ಸು ಮತ್ತು ನಾರ್ಮಲ್ ಬ್ರೆಡ್ ಸ್ಯಾಂಡ್ವಿಚ್ಚು ಎಲ್ಲ ಡಿಫ್ರೆಂಟು. ಒಂದೊಂದು ದಿನ ಒಂದೊಂದು ಐಟಮ್ ಮಾಡಿದ್ರು. ಆ್ಯಕ್ಚುಲಿ ದ ಫಸ್ಟ್ ಡೇ ಬಂದು ಬ್ರೆಡ್ ಜಾಮ್ ಬಟರು ಮತ್ತು ಬನಾನಾ ಮಿಲ್ಕ್ ರೀ, ಹಾಲು ಮಾತ್ರ ಅಷ್ಟು ತಿಕ್ಕಾಗಿತ್ತು. ಆಮೇಲೆ ಹೋಗುವಾಗ ರೋಡಲ್ಲಿ ಹಸು ಎಲ್ಲ ನೋಡಿದೆ, ಒಂದೊಂದು ಆನೆ ಮರಿ ಸೈಜ್ ಇದೆ, ಹೆಂಗಂತ ಗೊತ್ತಿಲ್ಲ, ಹ್ಯೂಜ್ ಸೈಜು. ಆಮೇಲೆ ರೆಡಿಯಾಗಿಬಿಟ್ಟು ಇವಾಗ MotoGPಗೆ ಹೋಗ್ತಾ ಇದ್ದೀವಿ. ನೆಕ್ಸ್ಟು ನಿಮ್ಮ ಅಪ್ಡೇಟಲ್ಲಿ ಹೇಳ್ತೀನಿ ಏನಾಯ್ತಂತ. ಸಿ ಯು, ಬಾಯ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿಬೇಡಿ, ಫಾಲೋ ಮಾಡಿ, ಬಾಯ್.